ಅಭಯವನು ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಹಿಂಸೆಮ ಪಾಲಿಪ ದೈವನೆಂದೆನ್ನಿಸಿದ. ಹಿಂಸೆಮ ಪಾಲಿಪ ದೈವನೆಂದೆನ್ನಿಸಿದ, ಧನ್ಯತೆಯ ಅಂತ್ಯವೋ ಪುಣ್ಯೋದಯದಿ. ಧನ್ಯತೆಯ ಅಂತ್ಯವೋ ಪುಣ್ಯೋದಯದಿ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವನು ನೀಡಿದ. ಯದುಪತಿ ಅಭಯವನು ನೀಡಿದ, ಅಭಯವನು ನೀಡಿದ. ಯದುಪತಿ ಅಭಯವನು ನೀಡಿದ. ಈಗಲೀಗಲೇ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯನ್ನು ನಮ್ಮ ಕೈ ಸೇರಿದಂತೆಯೇ ಸರಿ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಕನು, ಬಂಧುವೂ ಆದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ಈ ಸಂತೋಷದ ವಿಚಾರವನ್ನು ಈಗಲೇ ಹೋಗಿ ಅಣ್ಣಂದಿರಿಗೆ ತಿಳಿಸುವೆನು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನು ನಿಮ್ಮ ಪಕ್ಷವನ್ನು ವಹಿಸಿ ಮಾಡುವುದಾದರೂ ಏನು ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ದೇವ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಪರಮಾತ್ಮ, ನಾನು ಚಿಕ್ಕನ್ನಿಂದಲೂ ನಿನ್ನೊಡನೆ ಕೂಡಿ ಆಡಿ ಬೆಳೆದವನಲ್ಲವೇ? ನಿನ್ನ ಅಭಿನಯ ಇಂತಹುದೇ ಎಂಬ ತಿಳಿಯುವ ಶಕ್ತಿ ನಿನ್ನಿಂದಲೇ ಕಲಿತವನಲ್ಲವೇ? ಹೀಗಿರುವಲ್ಲಿ ನಿನ್ನಲ್ಲಿ ಈ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಕೊಂದುವೆ ನಾಂಜಯವ ಭಯವಿಲ್ಲದೆ ಜಗದಿ, ಕೊಂದುವೆ ನಾಂಜಯವ ಭಯವಿಲ್ಲದೆ ಜಗದಿ, ಮುರಾರಿ ನಿನ್ನಯ ಒಲುಮೆಯ ಬಲದಿ. ಮುರಾರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ. ಕರದುಳು ಗಾಂಧೀಯ ಗಿರಿಗಿರಿಯು ಬಿಡದೆ, ಕರದುಳು ಗಾಂಧೀಯ ಗಿರಿಗಿರಿಯು ಬಿಡದೆ, ಎದೆಗೆಳದಿರು ಜೋಪೆ ಕಡುಗಿರ ನೆನೆಸೆ, ಎದೆಗೆಳದಿರು ಜೋಕೆ ಕಡುಗಿರ ನೆನೆಸೆ. ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ ವಿಜಯ ವಿಜಯ. ಜಯಕ್ಕೆ ಕಾರಣ ಕೃಷ್ಣ.
ಅನವರತವು ನಿನ್ನ ಬಿಡದೆನೆ ಕೊರೆವೆ ಮನದನು ಮಾನವ ಪಾರ್ಥ ಅರ್ಜುನ ಪ್ರಾಣ ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ಸಖೆಯಿನ್ನು ಸಾಧಿಸು ಕಾರ್ಯವ ಭಯವೇ ಸಖೆಯಿನ್ನು ಸಾಧಿಸು ಕಾರ್ಯವ ಭಯವೇ ಸಖೆಯಿನ್ನು ಕಾತುರವೇ ತಗು ವಿಜಯ ವಿಜಯ ಕಾತುರವೇ ತಗು ವಿಜಯ ವಿಜಯ ಪಾರ್ಥ ಪ್ರಾಣ ಸಾಕ ಪರಮಾತ್ಮ, ನಿನ್ನೀ ವರದಸ್ತವು ನನ್ನ ರಥಶ್ವಾಗಳ ಕಡಿವಾಣವಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತಿಯ ಪಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರ ಪಟ್ಟದಲ್ಲಿ ಪುಣ್ಯವೂ ಪ್ರತಿಷ್ಠೆಗೊಳ್ಳುವುದನ್ನು. ಹಂತಿಯು ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಬಿಟ್ಟೆಯಲ್ಲ. ಆಗಲಿ, ಭಕ್ತರ ಅಭಿಷ್ಠೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ಹೊರಡು ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಯುಧಿಷ್ಠರಾದಿಯಾಗಿ ಎಲ್ಲರಿಗೂ ತಿಳಿಸ ನಡೆ. ದೇವಕಿ ವರನಂದನ ಭಾವಜನಯನ ಸಮೀಪೆ ಮಾಧವ ದೇವಕಿ ವರನಂದನ
ಮುನಿವರ ನಂದನ. ಪ್ರಾಣೇಶ್ವರಿ ಬೇಗ ಮನಮೋಹನ ಸ್ವಾಮಿ ಬಾಬೆ ಮನಮೋಹನ ಬೇಗ ಮನಮೋಹನ ಸ್ವಾಮಿ ಪ್ರಾಣಕಾಂತೆ ಸ್ವಾಮಿ ಬಾಬೇಗ ಸ್ವಾಮಿ ಬಾಬೇಗ ಮನಮೋಹನ ಪ್ರಿಯ ಬಾಬೆ ಮನಮೋಹನ ಬಾಬೇಗ ಸ್ವಾಮಿ ಬಾಬೇಗ ಪ್ರಿಯ ಬಾಬೆ ಮನಮೋಹನ
ನಿಶ್ಚಯವಾದಂತಿದೆ. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ತಮ್ಮರು ಕಾಣಲಿರುವುದೆಂದು. ಒಲವಿನ ಪರಿಮಳ ಚೆಲ್ಲಿ ಕೃಷ್ಣನ ಮೋಹಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರೇಮವ ನುಡಿಸೋ ವಿರಾಮ ತರಿಸೋ ಬಾರೆ ತಿಳಿಸೋ ಬಾರೆ ಬಾರೆ ಭಾಷೆಯ ಒಲಿವಿನಲ್ಲಿ ಬಾರೆ ಕಾವ್ಯ ಕನ್ನಿಕೆ ಚೆಲುವ ಚಂದ್ರಿಕೆ ನಿನ್ನ ಮೊಗವ ತೋರೆ ಮನದ ಮೌಹಿನಿಯ ಮಧುರ ಭಾಷೆಯ ಒಲಿವಿನಲ್ಲಿ ಬಾರೆ ಕಾವ್ಯ ಕನ್ನಿಕೆ ಚೆಲುವ ಚಂದ್ರಿಕೆ ನಿನ್ನ ಮೊಗವ ತೋರೆ ಕುಣಿವ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ನಾದ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ನಾದ ಮನದ ಬೇಗೆಯ ವಿರಹ ತಾಪವ ಕಳೆದು ನಲಿವ ಬಾರೆ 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 ಸೌಗಂಧ ಸೌಗ ಚಂದದ ತಾರೆ ನಗೆಯಲಿ ನಶೆ ತರುವ ಅಮೃತಧಾರೆ ಕೃಷ್ಣನ ಮನಗೆದ್ದ ಚಂದದ ತಾರೆ ನಗೆಯಲಿ ನಶೆ ತರುವ ಅಮೃತಧಾರೆ ನೀರೆ ಗಂಭೀರ ರಸ ಕಾವ್ಯತಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ಮಾತನಾಡದೆ ನಾನು ತಾಳಲಾರೆ ಬಾರೆ ಬಾರೆ ಸೌಗಂಧ ಸೌಗ ಬಾರೆ ಬಾರೆ ಸೌಗಂಧ ಸೌಗ ಒಲವಿನ ಪರಿಮಳ ಚೆಲ್ಲಿ ಕೃಷ್ಣನ ಮೋಹನದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರೇಮವ ನುಡಿಸೋ ವಿರಾಮ ತರಿಸೋ ಬಾರೆ ಮುಗಿಸೋ ಪ್ರಿಯ ಬಾರೆ ಬಾರೆ ಸೌಗಂಧ ಸೌಗ ಸ್ವಾಮಿ, ಉಪಾಯವಿಲ್ಲ ಪ್ರಿಯತಮೆ. ಯುದ್ಧವು ಇಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆವಿಗೂ ಎಲ್ಲಿಯೂ ಆಗದ ಅಚಿತ್ಯಾತ್ಯಾಕಾಂಡ.
ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಬಳಿಕ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿವರು ನಾ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇ ಸ್ವಾಮಿ? ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ, ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸಿ ವೀರರ ರಕ್ತದಿಂದ ಪೃಥ್ವಿಯ ಕಲುಷಿತತೆಯನ್ನು ತೊಳೆದು ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ವೀರ ರಕ್ತರಸದಿಂದ ತೋಯಿಸಿ ಸುಸರ್ಜಿತವಾಗಿ ಮಾಡಿ ಪುಣ್ಯದ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಇನ್ನು ಮುಂತಾದ ಅನರ್ಘ್ಯ ಫಲ ಪುಷ್ಪಾದಿಗಳನ್ನು ಈ ಜಗತ್ತಿಗೆ ಕೊಡುವ ರುಕ್ಮಿಣಿ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದಲೇ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ? ಕಲೆಯೇ ರುಕ್ಮಿಣಿ ಬಾರೆ, ಕಲೆಯೇ ರುಕ್ಮಿಣಿ ಬಾರೆ, ಆನಂದದ ಆನಂದವ, ಆನಂದದ ಆನಂದವ ಕಾವ್ಯ ಸುಧಾತಾರೆ. ಕಲೆಯೇ ರುಕ್ಮಿಣಿ ಬಾರೆ. ಮಾಮರ ತಂಪಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು. ಮಾಮರ ತಂಪಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು. ಹೀರೆ ನಿನ್ನ ಸವಿಗಾನ ಸುದೆಯಲೆ, ಹೀರೆ ನಿನ್ನ ಸವಿಗಾನ ಸುದೆಯಲೆ ರಾಗವ ಮರೆಯುವರೆ. ರಾಗದ ಲೀಲೆಯ ಗಾನ ತುಂಬಿನಿ ನಟನ ಮಾಡುತ್ತಾ ಬಾಚಲುವೆ. ರಾಗದ ಲೀಲೆಯ ಗಾನ ತುಂಬಿನಿ ನಟನ ಮಾಡುತ್ತಾ ಬಾಚಲುವೆ. ಕೋಗಿಲೆ ನಿನ್ನ ಕಂಡು ನಾಚಿತು. ಸ್ವಾಮಿ, ರುಕ್ಮಿಣಿ, ಪ್ರಾಣೇಶ್ವರ, ಪ್ರಾಣಕಾಂತೆ, ಕೋಗಿಲೆ ನಿನ್ನ ಕಂಡು ನಾಚಿತು. ಕೋಗಿಲೆ ನಿನ್ನ ಕಂಡು ನಾಚಿತು. ಹಾಡು ನಿನ್ನೊಲವಿದೆ. ಕಲೆಯೇ ರುಕ್ಮಿಣಿ ಬಾರೆ, ಆನಂದದ ಆನಂದವ ರುಕ್ಮಿಣಿ. ಆನಂದದ ಆನಂದವ ಕಾವ್ಯ ಸುಧಾಕಾರೆ. ಕಲೆಯೇ ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ. ಉಪಾಯವಿಲ್ಲ ಪ್ರಿಯತಮೆ. ಸ್ವಾಮಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನಸುರೆಯಿಂದ ಪ್ರಮರ್ತರಾಗಿ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗವು ಅಂಕುರಿಸಿರುವುದು. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡಿದ ಹೊರತು ಧರ್ಮರಾಜ್ಯ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಸ್ವಾಮಿ,
ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಪ್ರಾಣೇಶ್ವರ, ಈ ಘೋರ ಹತ್ಯಾಕಾಂತವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ. ರುಕ್ಮಿಣಿ, ನಿನ್ನ ಮಾತಿನಂತೆಯೇ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆ. ಆದರೆ ಈ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಸಿ.
ಅಕ್ರೂರ ಕೃತರ್ಮ ಭುಜಬಲ್ಲ ಶೌರ್ಯದಿ ಮೆರೆಯುವ ಎನ್ನಗೆ ಸಮಾನರ್ಯಾರಿಗರೆ ದರೆಯೋ ಸಮಾನರ್ಯಾರಿಗರೆ ಭುಜಬಲ್ಲ ಶೌರ್ಯದಿ ಮೆರೆಯುವ ಎನ್ನಗೆ ಸಮಾನರ್ಯಾರಿಗರೆ ದರೆಯೋ ಸಮಾನರ್ಯಾರಿಗರೆ ಭೋಗ ಭಾಗ್ಯದಿ ಯೋಗಿಗಳೆಲ್ಲ ನಿರತರಾಗಿ ಹಾ ಪರಿಯನ್ನು ಬೇಳೆ ಅಕ್ರೂರ ಧರ್ಮ ಭೋಗ ಭಾಗ್ಯದಿ ಯೋಗಿಗಳೆಲ್ಲ ನಿರತರಾಗಿ ಹಾ ಪರಿಯನ್ನು ಬೇಳೆ ನಾಗಶಯನ ಭಜಸುತ್ತ ಜನರು ನಾಗಶಯನ ಭಜಸುತ್ತ ಜನರು ಸೊಗಸು ಸೊಬಗಿ ನಿಂಬಾಳು ತಲಿಗರೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರು ಹರೆ ದರೆಗಳು ಸಮಾನರ್ಯಾರು ಹರೆ ಅಕ್ರೂರ ಕೃತರ್ಮ ಮಧುಮನ ಮದಯದಿಂದಲೇ ಮೆರೆದೆ ಮಧುಬನ ಮದಯದಿಂದಲೇ ಮೆರೆದೆ ಪರಿ ಪರಿ ವಿಧದಲ್ಲಿ ರಾಜ್ಯವನ್ನಾರೆ ಕುಲ ಧರ್ಮವನ್ನು ಬಿಡದೆ ಜನರು ಕುಲ ಧರ್ಮವನ್ನು ಬಿಡದೆ ಜನರು ಸೊಗಸು ಸೊಬಗಿ ನಿಂಬಾಳು ತಲಿಹರೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಗರೆ ದರೆಗಳು ಸಮಾನರ್ಯಾರಿಗರೆ ಅಕ್ರೂರ ಮಹಾಪ್ರಭು, ನಮ್ಮ ಯಾದವ ಮೇದಿನಿಯಲ್ಲಿ ಕಾಲ ಕಾಲಕ್ಕೆ ಮಳೆಗಳಾಗುತ್ತಾ ಪ್ರಜೆಗಳೆಲ್ಲರೂ ದೈವೋಕ್ತರಾಗಿ ಸುಖ ಸಂತೋಷದಿಂದಿರುವರೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು. ಮಾಜದೆ ಬೇಳುವೆ ಸೋಜಿಗವರುಣ ಮಾಜದೆ ನಿಮ್ಮೋಳು ಅರುಹುವೆನೋ. ಮಹಾಪ್ರಭು, ಅಕ್ರೂರ ಮಾಜದೆ ಬೇಳುವೆ ಸೋಜಿಗವರುಣ ಮಾಜದೆ ನಿಮ್ಮೋಳು ಅರುಹುವೆನೋ. ದ್ವಾರಕ ನಗರದ ಪ್ರಜೆಗಳು ಅರುಷದಿ ದ್ವಾರಕ ನಗರದ ಪ್ರಜೆಗಳು ಅರುಷದಿ ನಿತ್ಯವೂ ಹರಿಯ ಭಜಿಸುತ್ತ ಶ್ರೀಹರು ನಿತ್ಯವೂ ಹರಿಯ ಭಜಿಸುತ್ತ ಶ್ರೀಹರು ಮಾಜದೆ ಬೇಳುವೆ ಸೋಜಿಗವನುನ ಮಾಜದೆ ನಿಮ್ಮೋಳು ಅರುಹುವೆನೋ. ಮಹಾಪ್ರಭು, ಅಕ್ರೂರ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೆ ಬೆಳೆಗಳು ಬೆಳೆದು ಪ್ರಜೆಗಳು ಅರುಷದೆ ಬೆಳೆಗಳು ಬೆಳೆದು
ಮಹಾಪ್ರಭು, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ದೈವ ಭಕ್ತರಾಗಿ ಸಕಾಲಕ್ಕೆ ಮಳೆ ಬೆಳೆದಿಂದ ಕೂಡಿ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಣೆ ಮಹಾಪ್ರಭು? ಬಲೆ ಬಲೆ ಮಂತ್ರಿಶೇಖರ, ನಿನ್ನ ಮಾತನ್ನು ಕೇಳಿ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ನೀ ಕುಳಿತುಕೋ. ಅಪ್ಪಣೆ ಮಹಾಪ್ರಭು. ಕೃತೋರ್ಮ, ಮಹಾಪ್ರಭು, ನಮ್ಮ ಯಾದವ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿರುವೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು. ರಾಜೇಂದ್ರ ಬಿಡು ಚಿಂತೆಯ, ಕಡಿದಿಡುವ ವೈರಿಯ, ರಾಜೇಂದ್ರ ಬಿಡು ಚಿಂತೆಯ. ಮಹಾಪ್ರಭು. ಕೃತೋರ್ಮ, ರಾಜೇಂದ್ರ ಬಿಡು ಚಿಂತೆಯ, ಕಡಿದಿಡುವ ವೈರಿಯ, ರಾಜೇಂದ್ರ ಬಿಡು ಚಿಂತೆಯ. ಎಲ್ಲಿ ಬರುವ ತನ್ನೊಯ್ರಿ ಗರ್ವ, ಎಲ್ಲಿ ಬರುವ ತನ್ನೊಯ್ರಿ ಗರ್ವವ, ಸೂರ್ಯಗೊಳ್ಳುವೆ ದಾರುಣಿ ಪಾಲ, ಸೂರ್ಯಗೊಳ್ಳುವೆ ದಾರುಣಿ ಪಾಲ. ಅಡಿಗಳು ಮೆಟ್ಟಿ ಗದೆಗಳು ಪುಟ್ಟಿ, ಅಡಿಗಳು ಮೆಟ್ಟಿ ಗದೆಗಳು ಪುಟ್ಟಿ, ಬೆರವೆ ಅಡ್ಡ ಆಲ್ತದೆ, ಬೆರವೆ ಅಡ್ಡ ಆಲ್ತದೆ, ಬೆರವೆ ಅಡ್ಡ ಆಲ್ತದೆ. ಸಂಜಯ ರಾಜೇಂದ್ರ ಬಿಡು ಚಿಂತೆಯ, ರಾಜೇಂದ್ರ ಬಿಡು ಚಿಂತೆಯ. ಮಹಾಪ್ರಭು, ಅಕ್ರೂರ, ನಮ್ಮ ಸೈನ್ಯವನ್ನು ಯಾವ ರೀತಿ ಇಟ್ಟುಕೊಂಡೆಂದರೆ, ಮದಿಸಿದ ಆನೆ ಅವನಿಗೆ ಬೋಳೆಯನ್ನು ಸಿಕ್ಕಿದರೆ ಯಾವ ರೀತಿ ನಚ್ಚುಗುಜ್ಜಾಗುವುದು ಆ ರೀತಿಯಲ್ಲಿಟ್ಟಿರುವೆನು. ಮತ್ತೇನ ಪಡೆ. ಬಲೆ ಬಲೆ ಅಕ್ರೂರ ಕೃತೋರ್ಮಾದಿಗಳೇ, ಅರುಷ ತಾಳಿದೆನು ನಾ ಮನಗೆ, ಅರುಷ ತಾಳಿದೆನು ನಾ, ಅರುಷ ತಾಳಿದೆನು ನಾ. ಅಕ್ರೂರ ಕೃತೋರ್ಮ, ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ, ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ. ವಿಭುವನದೊಳಗೆ ಯಾವನಿರುವನೋ, ವಿಭುವನದೊಳಗೆ ಯಾವನಿರುವನೋ, ಸಾರ ಚರಿತ ಸಾಮ್ರಾಜ್ಯದ ಸಿರಿಯ, ಸಾರ ಚರಿತ ಸಾಮ್ರಾಜ್ಯದ ಸಿರಿಯ. ನಿರುತವು ದರೆಯಲ್ಲಿ ಸುಖದಲ್ಲಿ ಬಾಳ್ವೆ, ನಿರುತವು ದರೆಯಲ್ಲಿ ಸುಖದಲ್ಲಿ ಬಾಳ್ವೆ. ಹರುಷ ತಾಳಿದೆನು ನಾ ಮನಗೆ, ಹರುಷ ತಾಳಿದೆನು ನಾ, ಹರುಷ ತಾಳಿದೆನು ನಾ. ಬಲೆ ಬಲೆ ಅಕ್ರೂರ ಕೃತೋರ್ಮಾದಿಗಳೇ, ನಿಮ್ಮಂತಹ ಪರಾಕ್ರಮಶಾಲಿ ಮಂತ್ರಿ ಸೈನ್ಯಾಧೀಕ್ಷರು ನನ್ನ ಈ ಸ್ಥಾನದಲ್ಲಿರುವಾಗ ನನಗೇ ಆಗಲಿ ನನ್ನ ರಾಜ್ಯಕ್ಕೆ ಆಗಲಿ ಯಾವ ಕುಂದುಕೊರತೆ ತಾನೇ ಬರುವುದು. ನಿಮ್ಮ ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ. ಅಪ್ಪಣೆ ಮಹಾಪ್ರಭು. ಎಂಗಿರಲಪ್ಪನ ನೆಂಗಿರಲು, ಎಂಗಿರಲಪ್ಪನ ನೆಂಗಿರಲು, ಎರಪೆಂಗಾಡೆ ದೆಡ್ಡವಳ ನೋಡೆ, ಎರಪೆಂಗಾಡೆ ದೆಡ್ಡವಳ ನೋಡೆ, ನೀವೆಲ್ಲ ಓಡಿ ನನ್ನನ್ನೆರು ನೋಡಿ, ನೀವೆಲ್ಲ ಓಡಿ ನನ್ನನ್ನೆರು ನೋಡಿ. ಎಂಗಿರಲಪ್ಪನ ನೆಂಗಿರಲು, ನೋಡಿ ನನ್ಗೆ ಮದುವೆ ಮಾಡಿ, ಮದುವೆಯನ್ನ ನೋಡಿ ನನ್ಗೆ ಮದುವೆ ಮಾಡಿ. ಎಂಗೇರಲಪ್ಪನ ನೆಂಗೇರಲು, ಎಂಗೇರಲಪ್ಪನ ನೆಂಗೇರಲು, ಎಂಗೇರಲಪ್ಪನ ನೆಂಗೇರಲು.
ನಮಸ್ಕಾರ ಬತಾದೆ ಬುದ್ಧಿ, ನಮಸ್ಕಾರ. ಚಾರಣೆ, ನಿನಗೆ ಮಂಗಳವಾಗಲಿ. ಮೇಲೇಳು. ನೀ ಬಂದ ಸಮಾಚಾರವೇನು ಚಾರಣೆ? ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು ಮಹಾ. ಏನು? ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೆ. ಅವನನ್ನು ಬಹಳ ಗೌರವದಿಂದ ಕರೆತನ್ನಿ. ಅಪ್ಪಳ ಬುದ್ಧಿ. ಗುರುದೇವ ನಮಸ್ಕರಿಸುವೆನು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಮೇಲೇಳು. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು. ಯಾರಲ್ಲಿ? ನಮ್ಮರ ಮನೆಯ ರಾಜನರ್ತಿಗೆಯನ್ನು ಬರಮಾಡಿ. ಸಕಲ ಕಲ್ಲ ವಿಚಾರದ ನೀವೇ, ಸಕಲ ಕಲ್ಲ ವಿಚಾರದ ನಯನ ಮನೋಗರ ನಾಟ್ಯವಿದೆ. ನಯನ ಮನೋಹರ ನಾಟ್ಯವಿದೆ. ಕಿವಿಗಿಂ ಪುನರದ ಗಾರದುದೆ. ಕಿವಿಗಿಂ ಪುನರದ ಗಾನಸುದೆ. ಬಳಿನ ಸಮಯವಿದೆ. ಇದುವೇ ಗಂಧರ್ವ ಗಾನಸುದೆ. ಇದುವೇ ಗಂಧರ್ವ ಗಾನಸುದೆ. ಬಾಳಿನ ಸಮಯವಿದೆ. ಸ್ವರ ಸಂಗೀತವ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ. ಸ್ವರ ಸಂಗೀತವ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ. ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ. ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ. ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ. ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ. ಶ್ರುತಿರಾಗ ಲಯವೆಲ್ಲ ಕೂಡಿ. ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ. ನಾದದಿ ಮೋದದಿ ಮೈಮನ ತಣಿಸುವ. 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 ಶೃಂಗಾರ ನತದ ವಿನಯ ಮಂದಾರ ಮಧುರ ಮಿಲನ. ಶೃಂಗಾರ
ವಿನಯ ಮಂದಾರ ಮಧುರ ಮಿಲನ ಈಗವ ಮರೆತು ಬೆರೆತು ಈಗವ ಮರೆತು ಬೆರೆತು ವಿನಾಸಮಯ ವಿನೋದದಳು ವಿರಾಜಿಸುವ ಗನಂತರದಿ ವಿಲಾಸಮಯ ವಿನೋದದಳು ವಿರಾಜಿಸುವ ಗನಂತರದಳು ಬಾಳಿನ ರಸ ಭಯ ಸಮಯವಿದೆ ಇದು ಬೇಕಲ್ದರ್ವ ಗಾನದುದೆ ಬಾಳಿನ ರಸ ಭಯ ಸಮಯವಿದೆ Dimida cajono, taca dimida cajono, dimida cajono, taca dimida cajono, dimida cajono, dimida cajono, dimida cajono, dimida cajono, dimida cajono, taca dimida cajono, dimida cajono, dimida cajono, dimida cajono, that jump, taca jump, taca da jump, taca gina, taca gina, taca gina, that jump, taca jump, taca da jump, taca gina, taca gina, taca gina, that jump, taca jump, taca da jump, taca gina, taca gina, taca gina, taca gina, taca gina, taca gina, ಬಾಳಿನ ರಸಮಯ ಸಮಯವಿದೆ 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 ಬಾಳಿನ ರಸಭಯ ಸಮಯವಿದೆ ದುರ್ಯೋಧನ, ಹಸ್ತಿನವತಿಯಲ್ಲಿ ಎಲ್ಲರೂ ಕ್ಷೇಮವೇ? ಗುರುದೇವ, ತಮ್ಮಗಳ ಅನುಗ್ರಹದಿಂದ ಸರ್ವರು ಕ್ಷೇಮದಿಂದಿರುವರು ಗುರುದೇವ. ದುರ್ಯೋಧನ, ನೀ ಬಂದ ಸಮಾಚಾರವನ್ನು ತಿಳಿಸು. ಗುರುದೇವ, ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು ಗುರುದೇವ. ದುರ್ಯೋಧನ, ಭಯವನ್ನು ಬಿಡು ನೀ ಕೌರವ ತಿಲಕ, ದಂಡದಲ್ಲಿ ರಿಪುಗಳ ಜಯಿಸುವೆನು. ಅಪ್ಪಣೆ ಗುರುದೇವ. ದುರ್ಯೋಧನ, ಭಯವನ್ನು ಬಿಡು ನೀ ಕೌರವ ತಿಲಕ, ರಣದಲ್ಲಿ ರಿಪುಗಳ ಜಯಿಸುವೆನು, ರಣದಲ್ಲಿ ರಿಪುಗಳ ಜಯಿಸುವೆನು, ರಣದಲ್ಲಿ ರಿಪುಗಳ ಜಯಿಸುವೆನು. ದುರ್ಯೋಧನ, ಗುರುದೇವ. ಸುರದಲ್ಲಿ ವೈರಿಯ ಶಿರಗಳ ಕಡೆಗೆ ಪಾಂಡವರ ಇವರ ಬಾಳು ಗೆಳಿಸುವೆ. ದುರ್ಯೋಧನ, ಸುರದಲ್ಲಿ ವೈರಿಯ ಶಿರಗಳ ಕಡೆಗೆ ಪಾಂಡವರ ಇವಳ ಬಾಳು ಗೆಳಿಸುವೆ. ಭಯವನ್ನು ಬಿಡಲಿ ಕೌರವ ತಿಲಕ, ರಣದಲ್ಲಿ ರಿಪುಗಳ ಜಯಿಸುವೆನು, ರಣದಲ್ಲಿ ರಿಪುಗಳ ಜಯಿಸುವೆನು, ರಣದಲ್ಲಿ ರಿಪುಗಳ ಜಯಿಸುವೆನು. ದುರ್ಯೋಧನ, ಗುರುದೇವ, ನಿನ್ನ ಅನುಮಾನವನ್ನು ನೀನು ಬಿಡು. ಆ ರಣರಂಗದಲ್ಲಿ ಆ ಪಾಂಡವರ ಸೈನ್ಯವನ್ನು ಅಲ್ಲೋಲ ಕಲ್ಲೋಲ ಮಾಡಿ ನಿನಗೆ ಜಯವನ್ನು ತಂದು ಕೊಡುವೆನು. ನೀನು ಹೊರಡು, ನಾನು ಯುದ್ಧಕ್ಕೆ ಸಿದ್ಧಪಡಿಸುತ್ತೇನೆ. ತಮ್ಮ ಇಚ್ಛೆಯಂತಾಗಲಿ ಗುರುದೇವ. ನಮ್ಮ ಸೈನ್ಯವನ್ನು ಸಿದ್ಧಪಡಿಸು. ಅಪ್ಪಣೆ ಮಹಾಪ್ರಭು.